ಕಲಬುರಗಿಯಲ್ಲಿ ಖಾಸಗಿ ಶಾಲೆಗಳು ಮಕ್ಕಳು ಫೀಸ್ ಕಟ್ಟಲಿಲ್ಲ ಅಂತಂದ್ರೆ ಪೋಷಕರು ಮಕ್ಕಳನ್ನ ಶಾಲೆ ಕಳಿಸಬೇಡಿ ಅಂತ ವಾಟ್ಸ್ಆಪ್ ಸಂದೇಶವನ್ನ ಕಳಿಸ್ತಾರೆ। ಕಲಬುರಗಿ ನಗರದಲ್ಲಿ ಖಾಸಗಿ ಶಾಲೆಗಳ ಹಣ ವಸೂಲಿಗೆ ಎಳೆದಿರುವಂತ ಬೆಳವಣಿಗೆ ಇದು। ಫೀಸ್ ಕಟ್ಟಿಲ್ಲ ಮಕ್ಕಳನ್ನ ಶಾಲೆಗೆ ಕಳಿಸಬೇಡಿ ಹೀಗಂತ ಮೆಸೇಜ್ ಗಳನ್ನ ಪೋಷಕರ ಮೊಬೈಲ್ ಗೆ ಕಳಿಸ್ತಾರೆ। ಮಾನ್ಯ ಪೋಷಕರೇ ಮೊದಲನೇ ಅವಧಿಯ ಶುಲ್ಕವನ್ನ ಪೂರ್ತಿಯಾಗಿ ಕಟ್ಟದೆ ಇರುವ ವಿದ್ಯಾರ್ಥಿಗಳಿಗೆ ಜನವರಿ 20 ರಿಂದ ಕುಳಿತುಕೊಳ್ಳಲು ಅವಕಾಶವನ್ನ ಮಾಡಿಕೊಡಲ್ಲ ತರಗತಿಗಳಲ್ಲಿ ಕುಳಿತುಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಪೋಷಕರಿಗೆ ಈ ರೀತಿ ಮೆಸೇಜ್ ನ ಕಳಿಸಿದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳಬೇಕು। ಅವರು ಒಟ್ಟನಲ್ಲಿ ಭಯ ಪಟ್ಕೋಬೇಕು ಮಕ್ಕಳನ್ನ ಶಾಲೆ ಕಳಿಸಬಾರದು ಇದಾ ನೀವು ಮಕ್ಕಳ ಜೊತೆಗೆ ನಡೆಕೊಳ್ಳುವಂತ ರೀತಿ। ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರವೀಣ್ ರೆಡ್ಡಿ। ಪ್ರವೀಣ್ ಈ ರೀತಿಯಾಗಿ ಎಷ್ಟು ಮಕ್ಕಳಿಗೆ ಕಳಿಸಿದ್ದಾರೆ ಅವರೆಲ್ಲರೂ ಕೂಡ ಈಗ ಹಣವನ್ನ ಕಟ್ಟಿದ್ದಾರಾ ಅಥವಾ ಸರ್ಕಾರ ಏನು ನಡೆ ತೆಗೆದುಕೊಳ್ಳಬಹುದು ಅಂತ ವೇಟ್ ಮಾಡ್ತಿದ್ದಾರಾ? ದಿವ್ಯಜ್ಯೋತಿ, ಕಲಬುರಗಿಯಲ್ಲಿರುವಂತಹ ಬಹುತೇಕ ಶಾಲೆಗಳಲ್ಲಿ ಇಂತಹದೇ ಒಂದು ಪರಿಸ್ಥಿತಿ ಇದೆ। ಸರ್ಕಾರ ಎಷ್ಟೇ ಕಟ್ಟುನಿಟ್ಟಾಗಿ ಫೀಸ್ ವಸೂಲಿಗೆ ಇಳಿಬೇಡಿ ಅಂದ್ರೂ ಕೂಡ ಕಲಬುರಗಿಯಲ್ಲಿರುವಂತಹ ಬಹುತೇಕ ಎಲ್ಲಾ ಶಾಲೆಗಳು ಕೂಡ ಒಂದು ಫೀ ಹಿಂದೆ ಬಿದ್ದಿದ್ದಾರೆ। ಪ್ರಮುಖವಾಗಿ ಈಗಾಗಲೇ ವಾಟ್ಸ್ಆಪ್ ಮೂಲಕ ಮೆಸೇಜ್ ಗಳನ್ನು ಕಳಿಸ್ತಾ ಇದ್ದಾರೆ। ಒಂದು ವೇಳೆ ಶಾಲೆಯ ಒಂದು ಫೀಸ್ ಕಟ್ಟದೆ ಹೋದ್ರೆ ತಮ್ಮ ಮಕ್ಕಳನ್ನು ತರಗತಿಗೆ ಒಂದು ಕಳಿಸಬೇಡಿ ಅಂದ್ರೆ ಈಗಾಗಲೇ ಆರಂಭವಾಗಿರುವಂತ SLC ಮತ್ತೆ ಇತರೆ ಕ್ಲಾಸ್ಗಳಿಗಾಗಿರ್ಬೋದು, ಅದೇ ರೀತಿಯಾಗಿ ಈಗ ಮುಂದಿನ ಹಂತ ಈಗಾಗಲೇ ಏನು ಸರ್ಕಾರಿ ಒಟ್ಟಾರೆ ಶಾಲೆಗಳು ಆರಂಭವಾಗ್ತಾ ಇವೆ, ಆ ತರಗತಿಗಳು ಕೂಡ ನಿಮ್ಮ ಮಕ್ಕಳನ್ನು ಕೂಡ ಈಗಾಗಲೇ ಯಾವುದೇ ಕಾರಣಕ್ಕೂ ಕೂಡ ಎಂಟ್ರಿ ಕೊಡೋದಿಲ್ಲ। ಅದರಲ್ಲೂ ಕೂಡ ಆನ್ಲೈನ್ ಕ್ಲಾಸ್ ಅನ್ನು ಕೂಡ ಸ್ಥಗಿತ ಮಾಡಿರೋದಾಗಿ ಬಹುತೇಕ ಖಾಸಗಿ ಶಾಲೆಗಳು ಪೋಷಕರಿಗೆ ಕಳಿಸ್ತಾ ಇದ್ದಾರೆ। ಒಂದು ಕಡೆ ಕರೋನಾದ ಅಂತ ಸಂಕಷ್ಟ ಸಮಯದಲ್ಲಿ ಎಲ್ಲಿಂದ ಫೀಸ್ ಕಟ್ಟೋದು ಅಂತ ಪೋಷಕರು ಅಳಲು ತೋಡ್ಕೊಳ್ತಾ ಇದ್ದಾರೆ। ಸರ್ಕಾರ ಕೂಡ ಪದೇ ಪದೇ ಹೇಳ್ತಾ ಇದೆ ಯಾವುದೇ ಕಾರಣಕ್ಕೂ ಕೂಡ ಪೋಷಕರಿಗೆ ಫೀಸ್ ವಿಚಾರದಲ್ಲಿ ಯಾವುದೇ ರೀತಿಯಂತಹ ಒತ್ತಡ ಹಾಕಬಾರದು ಅಂತ। ಆದರೆ ಸರ್ಕಾರದ ಒಂದು ನಿರ್ಧಾರಕ್ಕೆ ಇಲ್ಲಿ ಕೌಡೆ ಕಾಸಿನ ಕಿಮ್ಮತ್ತು ಕೂಡ ಇಲ್ಲಿನ ಆಡಳಿತ ಮಂಡಳಿಯವರು ಕೊಡ್ತಾ ಇಲ್ಲ। ಅವರಾಯ್ತು ಅವರ ಶಾಲೆಯ ಅಭಿವೃದ್ಧಿಗಾಗಿ ಪೋಷಕರಿಂದ ಫೀಸ್ ವಸೂಲಿ ಮಾಡುವಂತಹ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ। ಇನ್ನು ಶಿಕ್ಷಣ ಇಲಾಖೆ ಕೂಡ ಇದೆ ಕಲಬುರಗಿಯಲ್ಲಿ, ಇಲ್ಲ ಅಂತೇನಿಲ್ಲ, ಆದರೆ ಯಾವ ಶಾಲಾ ಆಡಳಿತ ಮಂಡಳಿಯವರು ಬಲಾಢ್ಯರಿದ್ದಾರೆ ಅಂತವರು ಇಂತಹ ಮೆಸೇಜ್ ಗಳನ್ನು ಕಳಿಸಿದ್ರೆ ಅವರಿಗೆ ಯಾವುದೇ ರೀತಿಯಂತಹ ಕ್ರಮ ಕೈಗೊಳ್ತಾ ಇಲ್ಲ। ಸಣ್ಣ ಪುಟ್ಟ ಶಿಕ್ಷಣ ಸಂಸ್ಥೆಗಳೇನಾದ್ರೂ ಇಂತಹ ತಪ್ಪು ಮಾಡಿದ್ದೆ ಆದರೆ ಅಂತವರ ವಿರುದ್ಧ ಮಾತ್ರ ಕ್ರಮಕ್ಕೆ ಮುಂದಾಗ್ತಾ ಇವೆ। ದಿವ್ಯ, ಥ್ಯಾಂಕ್ ಯು ಪ್ರವೀಣ್ ನಿಮ್ಮೆಲ್ಲ ಮಾಹಿತಿಗೆ। ಓಕೆ, ಬಳ್ಳಾರಿಯಲ್ಲಿ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಪೋಷಕರೊಬ್ಬರು ಅಪೂರ್ವ ಅಂತ ನೇರ ಸಂಪರ್ಕದಲ್ಲಿದ್ದಾರೆ, ಮಾತನಾಡಿಸೋಣ. ನಮಸ್ತೆ ಅಪೂರ್ವ ಅವರೇ. ನಮಸ್ತೆ ಮ್ಯಾಮ್. ಓಕೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ರೀತಿ ಟಾರ್ಚರ್ ಕೊಡ್ತಾ ಇದೆ ಖಾಸಗಿ ಶಾಲೆ? ಸರ್ ಮ್ಯಾಮ್, ನನಗೆ ಹೇಳಬೇಕಂದ್ರೆ ನಮ್ಮ ಸ್ಕೂಲಲ್ಲಿ ಏನು ಟಾರ್ಚರ್ ಕೊಡ್ತಿಲ್ಲ, ಅಂದ್ರೆ ನನ್ನ ಮಗಳು ಹೋಗ್ತಿರೋ ಸ್ಕೂಲಲ್ಲಿ ಏನು ಟಾರ್ಚರ್ ಕೊಡ್ತಾ ಇಲ್ಲ. ಆಕ್ಚುಲಿ ಫೀಸ್ ಪೇ ಮಾಡ್ಬೇಕಂತ ಹೇಳಿದ್ದಾರೆ, ಬಟ್ ಹೊರಗಡೆ ನೋಡಿದ್ರೆ ಕೆಲವೊಂದು ಶಾಲೆಗಳು ಟಾರ್ಚರ್ ಕೊಡ್ತಾ ಇದ್ದಾರೆ ಪೇರೆಂಟ್ಸಿಗಂತ ಫುಲ್ ಫೀಸ್ ಕಟ್ಬೇಕಂತ. ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಟ್ಯೂಷನ್ ಫೀಸ್ನ ಪೇ ಮಾಡಲಿ, ಟ್ಯೂಷನ್ ಫೀಸ್ ಅಂತ ಏನಿದೆಯಲ್ಲ ಅದನ್ನ ಪೇ ಮಾಡ್ಬೋದು ಮ್ಯಾಮ್. ಎಕ್ಸ್ಟ್ರಾ ಆಕ್ಟಿವಿಟೀಸ್ ಅಂದ್ರೆ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಹೇಳ್ಬಿಟ್ಟು ಇವಾಗ ಲೈಬ್ರರಿಗೆ ಇಷ್ಟು ಅಂತ ಅಮೌಂಟ್ ಅಂತ ಪೇ ಮಾಡ್ಬೇಕಾಗಿರುತ್ತೆ, ಅಥವಾ ಸ್ಪೋರ್ಟ್ಸಿಗೆ, ಅಥವಾ ಇವಾಗ ನಾವು ಸ್ವಿಮ್ಮಿಂಗ್ ಕಲಿಬೇಕಂತ ಅದಕ್ಕಷ್ಟೇ ಪೇ ಮಾಡ್ಬೇಕು. ಅದನ್ನೆಲ್ಲ ರೆಡ್ಯೂಸ್ ಮಾಡಿ ಒಂದು ಟ್ಯೂಷನ್ ಫೀಸ್ ಅಂದ್ರೆ ಪೇರೆಂಟ್ಸ್ ಪೇ ಮಾಡ್ಬೋದು ಮ್ಯಾಮ್. ಸೊ ಯಾಕಂದ್ರೆ ಇವಾಗ ಆನ್ಲೈನ್ ಕ್ಲಾಸಸ್ ಅಲ್ಲೆಲ್ಲ ತುಂಬಾ ಕಷ್ಟಪಟ್ಟು ಟೀಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಟೀಚಿಂಗ್ ಮಾಡಿದ್ದಾರೆ. ಸೊ ಅದೇ ಟ್ಯೂಷನ್ ಫೀಸ್ ಅಂತ ಇದ್ರೆ ಓಕೆ, ಕೆಲವೊಂದು ಶಾಲೆಗಳು 1 ಲ್ಯಾಕ್, 2 ಲ್ಯಾಕ್, 3 ಲ್ಯಾಕ್ ಫೀಸ್ ತಗೊಳ್ತಾರೆ. ಸೊ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಅಂತ ಹೇಳ್ಬಿಟ್ಟು ಇಷ್ಟಂತ ಹಾಕಿರ್ತಾರೆ. ಸೊ ಅದನ್ನೆಲ್ಲ ರೆಡ್ಯೂಸ್ ಮಾಡ್ಬಿಟ್ಟು ಒಂದೇ ಟ್ಯೂಷನ್ ಫೀಸ್ ಅಂದ್ರೆ ವಿ ಕ್ಯಾನ್ ಪೇ ಮ್ಯಾಮ್, ದಟ್ ಇಸ್. ಅಂದ್ರೆ ಒಂದ್ ಸ್ಟ್ರೆಚ್ ಅಲ್ಲಿ ಎಲ್ಲ ಕಟ್ಟಬೇಕು ಅಂತ ಏನಾದ್ರು ಡಿಮಾಂಡ್ ಮಾಡ್ತಾ ಇದ್ದಾರಾ ಹೇಗೆ? ಸರ್ ಮ್ಯಾಮ್, ಅಂತ ಏನು ಡಿಮ್ಯಾಂಡ್ ಮಾಡಿಲ್ಲ ನಮ್ಮ ಬಳ್ಳಾರಿನಲ್ಲಿ ಇವಾಗ ಸ್ಕೂಲಲ್ಲಿ, ಯಾಕಂದರೆ ಒಂದು ಕಂತು ಎರಡು ಕಂತು ಅಂತ ಇರುತ್ತೆ ಅದು. ಸೊ ಅದ್ರ ಮುಖಾಂತರ ನಾವು ಪೇ ಮಾಡ್ಬೋದು. ಆದರೆ ಕೆಲವೊಂದು ಸ್ಕೂಲ್ಗಳಲ್ಲಿ ಒಂದು ಕಂತು ಎರಡು ಕಂತು ಕೊಡ್ದೇ ಡೈರೆಕ್ಟಾಗಿ ಫೀಸ್ ಪೇ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಇವಾಗ 45,000-50,000 ಅಂದರೆ ಅಟ್ ಎ ಟೈಮ್ ತೆಗೆದಿಡಬೇಕಂದ್ರೆ ಈ ಕೊರೋನಾ ಟೈಮಲ್ಲಿ ಭಾಳ ಇದಾಗುತ್ತೆ. ಏನಂದರೆ ಕಂತುಗಳ ಮೂಲಕ ಕೊಟ್ಟರೆ ಟ್ಯೂಷನ್ ಫೀಸ್ ಪೇ ಮಾಡ್ಬೋದು. ಈ ಆನ್ಲೈನ್ ಕ್ಲಾಸಸ್ನ ಕಟ್ ಮಾಡೋದು ಆ ರೀತಿಯೆಲ್ಲ ನಡೀತಾ ಇದೆಯಾ ಅಲ್ಲಿ ಕೂಡ? ಮ್ಯಾಮ್ ಇಲ್ಲ ಮ್ಯಾಮ್, ಖಂಡಿತವಾಗಿಲ್ಲ. ನನ್ನ ಸ್ಕೂಲಲ್ಲಿ ಹೇಳ್ಬೇಕಂದ್ರೆ ನಮ್ಮ ಮಗಳು ಹೋದ ಸ್ಕೂಲಲ್ಲಿ ಖಂಡಿತವಾಗಿ ಕಟ್ ಮಾಡಿಲ್ಲ, ಡ್ರೀಮ್ ಔಟ್ ಅಂತ ಹೇಳ್ಬಿಟ್ಟು ಕಟ್ ಮಾಡಿಲ್ಲ ಮ್ಯಾಮ್, ಖಂಡಿತ ಕಟ್ ಮಾಡಿಲ್ಲ. ಕೆಲವೊಂದು ಸ್ಕೂಲಲ್ಲಿ ಕಟ್ ಮಾಡಿದ್ದಾರೆ ಬೇರೆ ಇದರಲ್ಲೆಲ್ಲ ಅಂತ ಕೇಳಿದ್ವಿ, ಬಟ್ ಆಕ್ಚುಲಿ ಅದು ತಪ್ಪು. ಅದು ಮಕ್ಕಳಿಗೆ ವಿದ್ಯಾದಾನ ಅನ್ನೋದು ಒಂದು ತುಂಬ ಇದು, ವಿದ್ಯೆ ಇಂಪಾರ್ಟೆಂಟು, ಅದನ್ನ ಕಟ್ ಮಾಡಬಾರ್ದು ಮ್ಯಾಮ್. ಕಟ್ ಮಾಡಿದ್ರೆ ಭಾಳಷ್ಟೊಂದು ಅಪರಾಧ ಇದ್ದಂಗೆ ಅದು ಒಂಥರ. ಸೊ ಮಕ್ಕಳಿಗೆ ವಿದ್ಯೆ ಕೊಡೋದ್ರಿಂದ ಏನಾಗಲ್ಲ, ಇಷ್ಟು ದಿನ ಫೀಸ್ ಕಟ್ಕೊಳ್ತಾ ಬರ್ತಾ ಇದ್ದಾರೆ, ಇಷ್ಟು ವರ್ಷ ಫೀಸ್ ಕಟ್ಟಿದ್ದಾರೆ. ಸೊ ಇದೊಂದು ವರ್ಷ ಸ್ವಲ್ಪ ಟೈಮ್ ಕೊಟ್ಟು ಅವ್ರಿಗೆ ಕಟ್ಟಿಸ್ಕೊಂಡ್ರೆ ಏನೂ ಆಗೋದಿಲ್ಲ ಅಂತ ಅನ್ಕೊಂಡು
ಅನ್ಕೊಂತೀನಿ ನಾನು. ಅವ್ರಿಗೆ ಟೈಮ್ ಕೊಡ್ಬೇಕು, ಯಾಕೆಂದ್ರೆ ತುಂಬಾ ಅವ್ರಿಗೆ ಹಿಂದೆ ಉಳಿದ್ಬಿಟ್ಟಿದ್ದಾರೆ, ಯಾಕಂದ್ರೆ ದುಡ್ಡೆಲ್ಲ ಅಮೌಂಟ್ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ, ವ್ಯಾಪಾರ ಎಲ್ಲ ಏನಿಲ್ಲ ಅವ್ರಿಗೆ ಕಟ್ಟುವಂತ ಸಡನ್ ಅಂತ ಹೇಳಿ 45-50, 1 lakh 2 lakhs ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಟ್ ಎ ಟೈಮ್ ಕಟ್ಟಿ ಅಂತ. ಕೆಲವು ಟೈಮ್ ಕೊಡಿ, ಅವ್ರಿಗೆ ಖಂಡಿತ ಕಟ್ತಾರೆ ಮ್ಯಾಮ್. ಬಟ್ ಪೇರೆಂಟ್ಸ್ ತಮ್ಮ ಡಿಮಾಂಡ್ಸ್ ನ ಮಾತ್ರ ಹೇಳ್ತಾ ಇದ್ರೆ, ತಮ್ಮ ಸಂಕಷ್ಟಗಳನ್ನ ಮಾತ್ರ ಹೇಳ್ತಾ ಇದ್ರೆ, ನಾವು ಟೀಚರ್ಸ್ ಹೆಂಗೆ ಪೇಮೆಂಟ್ ಕೊಡೋದು, ಆಮೇಲೆ ಸ್ಕೂಲ್ ನ ಮೇಂಟೆನೆನ್ಸ್ ಹೇಗೆ ಮಾಡೋದು, ಇದೆಲ್ಲ ಸಾಲು ಸಾಲು ಪಟ್ಟಿ ಕೊಡ್ತಾರಲ್ಲ ಖಾಸಗಿ ಶಾಲೆಯವರು. ಮ್ಯಾಮ್ ಇವಾಗ ಒಂದು ನಾನು ಹೇಳ್ತೀನಿ, ನಾನು ಟೀಚರ್ಸ್ಗೆ ಸಂಬಳ ಕೊಡಬೇಕು, ಖಂಡಿತವಾಗ್ಲೂ ಕೊಡಬೇಕು. ಯಾಕಂದ್ರೆ ತುಂಬ ಜನ ಬಿಟ್ಬಿಟ್ಟು ತರಕಾರಿ ಎಲ್ಲ ವ್ಯಾಪಾರ ಮಾಡ್ತಾ ಇದ್ದಾರೆ ಮ್ಯಾಮ್, ಅವರಿಗೂ ಕೂಡ ಎಲ್ಲ EMI ಕಟ್ಟೋದಿರುತ್ತೆ, ಎವ್ರಿಥಿಂಗ್ ಇರುತ್ತೆ. ಓಕೆ, ಅದನ್ನ ಸ್ಕೂಲು ಏನು ಮಾಡಬೇಕು ಅಂದರೆ ಪೋಷಕರನ್ನ ಕರೆದ್ಬಿಟ್ಟು ಕೂರಿಸ್ಬಿಟ್ಟು ಈ ಥರ ಎಲ್ಲ ಇದೆ ಸಿಚುವೇಶನ್ ಅಂತ ಹೇಳಿದ್ರೆ ಖಂಡಿತ ಅವ್ರಿಗೆ ಅರ್ಥ ಮಾಡಿಸಿದ್ರೆ ಖಂಡಿತವಾಗಿ ಅರ್ಥ ಮಾಡ್ಕೊತಾರೆ. ಓಕೆ, ಥ್ಯಾಂಕ್ ಯು ಅಪೂರ್ವ ಅವರೇ ಪಬ್ಲಿಕ್ ಟಿವಿ ಜೊತೆಗೆ ಮಾತನಾಡೋದಕ್ಕೆ. ಓಕೆ, ಬಳ್ಳಾರಿಯಲ್ಲಿ ಕೆಲ ಶಾಲೆಗಳು ಆ ರೀತಿ ನಡ್ಕೊಳ್ತಾ ಇದೆ, ಎಲ್ಲ ಶಾಲೆಗಳು ಅಲ್ಲ ಅನ್ನೋದು ಅವರ ಅಭಿಪ್ರಾಯ. ಬಟ್ ಯಾವ ಶಾಲೆಗಳು ಈ ರೀತಿ ದುಂಬಾಲು ಬೀಳ್ತಾ ಇದ್ದಾರೋ ಅದನ್ನು ಮಾಡಬೇಡಿ, ಪೋಷಕರಿಗೆ ಹೊರೆ ಕೊಡಬೇಡಿ, ಒಂದಷ್ಟು ಟೈಮ್ ಕೊಡಿ ಅನ್ನೋದು ಅವರ ಮನವಿಯಾಗಿತ್ತು.